ಅಮ್ಮ, ನಾನು ಬರೀತಿರೋ ಈ ಪತ್ರ ಬಿಳಿ ಹಾಳೆಗಳ ಮೇಲೆ ಗೀಚಿರೋ ಅಕ್ಷರಗಳು ಮಾತ್ರ ಅಲ್ಲ. ನೀನು ನನ್ನ ಅಮ್ಮ ಅನ್ನೋದು ನನಗೆ ಅರ್ಥ ಆದ ದಿನದಿಂದ ನಿನಗೆ ಹೇಳಲೇಬೇಕು ಅಂತ ಪ್ರತಿ ಕ್ಷಣ ಅನಿಸಿದ್ರು ಹೇಳೋಕ್ಕಾಗದೆ ನನ್ನಲ್ಲೇ ಉಳಿದಿರೋ ಬೆಟ್ಟದಷ್ಟು ಭಾವನೆಗಳು. ನನ್ನ ಎಲ್ಲ ಭಾವನೆಗಳನ್ನು ನಿನಗೆ ಹೇಳೋಕ್ಕೂ ಮುಂಚೆ ನಾನು ನಿನಗೆ ಕೇಳಬೇಕಾಗಿರೋದು ಸಾಗರದಷ್ಟು ಅರ್ಥವನ್ನು ಒಡಗಿಸಿರೋ 2 ಅಕ್ಷರದ ಪದ, ಕ್ಷಮೆ. ಹೌದಮ್ಮ, ಒಬ್ಬ ತಾಯಿಗೆ ತನ್ನ ಮಗು ಕೊಡಬೇಕಾಗಿರೋ ಯಾವ ಖುಷಿನೂ ನಾನು ನಿನಗೆ ಕೊಡದೇ ಇರೋದಕ್ಕೆ ಈ ಕ್ಷಮೆ. ಪ್ರತಿ ಮಕ್ಕಳ ಥರ ನಾನು ಶಾಲೆಗೆ ಹೋಗೋದನ್ನ, ಆಟ ಆಡೋದನ್ನ ನೀನು ನೋಡೋಕ್ಕಾಗಲಿಲ್ಲ. ನೀನು ಅರ್ಧ ಆಯಸ್ಸನ್ನೇ ನನಗಾಗಿ ಕಳೆದಿದ್ಯಾ. ಎಲ್ಲರ ಥರ ರೇಷ್ಮೆ ಸೀರೆ ಉಡಲಿಲ್ಲ, ಕೈಗೆ ಬಳೆ ಹಾಕಲಿಲ್ಲ, ಕೊರಳಿಗೆ ಚಿನ್ನದ ಸರ ಧರಿಸಲಿಲ್ಲ, ಕಾಲಿಗೆ ಗೆಜ್ಜೆ ಕಟ್ಟಲಿಲ್ಲ. ಇದೆಲ್ಲವನ್ನು ನಾನು ನಿನಗೆ ಕೊಡ್ಸೋಕ್ಕಾಗಲಿಲ್ಲ ಅನ್ನೋ ಕೊರಗು ನನ್ನ ಪ್ರತಿ ಕ್ಷಣ ಕಾಡ್ತಿದೆ. ನಿನಗೆ ತುಂಬ ಇಷ್ಟವಾಗಿರೋ ಸಿಹಿ ತಿಂಡಿನ ನಾನೇ ನನ್ನ ಕೈಯಿಂದ ಮಾಡಿ ನಿನಗೆ ತಿನ್ನಿಸ್ಬೇಕು. ನನ್ನ ಎಲ್ಲ ಖುಷಿನ ನಿನ್ನ ಜೊತೆ ಹೇಳ್ಕೊಬೇಕು. ನಿನ್ನ ಮಡ್ಲಲ್ಲಿ ಸ್ವಲ್ಪ ಸಮಯ ಮಲಗಬೇಕು. ಆದರೆ ಈ ಜನ್ಮದಲ್ಲಿ ನನ್ನಿಂದ ಇದು ಯಾವುದನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ನಿಜ ಗೊತ್ತಾದಾಗ ಬೇಡ, ಗೊತ್ತಾಗೋದು ಬೇಡ. ನಾನು ಜೀವಂತವಾಗಿರೋದು, ನಿನ್ನ ಮೇಲಿರೋ ನನ್ನೆಲ್ಲ ಪ್ರೀತಿನ ಹೇಳ್ಕೊಳಕ್ಕಾಗೋದು ಈ ಕನಸಲ್ಲಿ ಮಾತ್ರ, ಈ ಕನಸಲ್ಲಿ ಮಾತ್ರ ಅಮ್ಮ. ಕುಪ್ಪು, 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 ಹೇಳು ಕಂದ, ಹೇಳಪ್ಪ. ಗೊತ್ತಾಯ್ತು ನನಗೆ ಕೆಲಸಕ್ಕೆ. ತಿಂಡಿ ಮಾಡ್ಕೊಂಡು ಮಲ್ಕೊಳ್ಳುವಂತೆ, ಸರಿನಾ? ಹೇಳಪ್ಪ. ಹಾಗೆ ಮೆತ್ತಗೆ ಮೆತ್ತಗೆ ಮೆತ್ತಗೆ. ಹಾಗೆ ಇರು. ಹೇಳ್ಕಂದ. ಹಾಂ ಹಾಂ, ಸರಿ ಸರಿ. ಮೊದಲು ರೆಡಿ ಆಗಿಬಿಡುವಂತೆ, ಆಮೇಲೆ ಹೇಳುವಂತೆ. ಮಂಗಳ, ಸೂರ್ಯ ಹುಟ್ಟ ತನಕ ಕೆಲ್ಸಕ್ಕೆ ಬರಕಿಲ್ವಾ ನೀನು? ಬಂದೆ ಬಂದೆ. ಅಯ್ಯೋ, ಆಗ್ಲೇ 4:15 ಆಗೋಯ್ತಲ್ಲ.
ನೀನು ಆರಾಮಾಗಿ ಕೂತಿರು, ಸಂಜೆ ಬೇಗ ಬಂದ್ಬಿಡ್ತೀನಿ. ಹ್ಞೂ. ಎಲ್ಲರ ಥರ ರೇಷ್ಮೆ ಸೀರೆ ಉಡಲಿಲ್ಲ, ಕೈಗೆ ಬಳೆ ಹಾಕಲಿಲ್ಲ, ಕೊರಳಿಗೆ ಚಿನ್ನದ ಸರ ಧರಿಸಲಿಲ್ಲ, ಕಾಲಿಗೆ ಗೆಜ್ಜೆ ಕಟ್ಟಲಿಲ್ಲ. ಅಮ್ಮ, ನನಗೂ ನಿನ್ನ ಮಡ್ಲಲ್ಲಿ ಮಲಗಬೇಕು ಅಂತ ಆಸೆ, ನಿನ್ನ ಜೊತೆ ಖುಷಿ ಖುಷಿಯಾಗಿ ಮಾತಾಡಬೇಕು ಅಂತ ಆಸೆ. ಆದರೆ ನನ್ನ ಕ್ಷಮಿಸ್ಬಿಡಮ್ಮ. ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಈ ಜನ್ಮದಲ್ಲಿ ನಾನು ನಿನಗೆ ಹೇಳ್ಕೊಳಕ್ಕಾಗಲ್ಲ. ತನ್ನ ತಾಯಿ ಮೇಲಿರೋ ಪ್ರೀತಿನ ಅವಳಿಗೆ ಹೇಳ್ಕೊಳಕ್ಕಾಗದೇ ಇರೋ ನನ್ನಂಥ ಮಗ ಪ್ರಪಂಚದಲ್ಲಿ ಯಾರಿಗೂ ಹುಟ್ಟದೇ ಇರಲಿ. ನಿನ್ನ ನೋವು ಯಾವ ತಾಯಿಗೂ ಬರದೇ ಇರಲಿ. ಇಂತಿ ನಿನ್ನ ಮಗ ಕುಪ್ಪು.